ನೋಡ್ರಿ ಕೊಪ್ಪಳದ ವಿಮಾನ ನಿಲ್ದಾಣ ಆಗಿಲ್ಲ ಆದ್ರೂ ವಿಮಾನ ಬಂದೈತಿ. ಫಸ್ಟ್ ಟೈಮ್ ವಿಮಾನ ನಿಲ್ದಾಣ ಎಲ್ಲ ಯಾರ ನಮ್ಮೂರ ಕಡೆ ಯಾರಪ್ಪ ಕಂಗ್ಲಕೊಂಡಿ ಜಾತ್ರೆಗೆ ಏನಾಗತ್ತಾರ ನಮ್ಮ ಕಡೆ ಚಂದ ಬದುಕ್ತೀವಿ ಅಂದ್ರೆ ಮತ್ತೊಂದು ನಮ್ಮ ಗಿಫ್ಟ್ ಕೊಟ್ಟು ಕಳಿಸ್ತಾನ. ಮತ್ತು ಚಲೋ ಬದುಕಲಿಲ್ಲ ಅಂದ್ರೆ ಇದಕ್ಕೆ ಗಿಫ್ಟ ಕೊಡಬಾರ್ದು ಇದನ್ನಂತ ನಾವು ಅಷ್ಟೇ. ಋಷಿಗಳು ವಿಚಾರ ಮಾಡೋದು, ಈ ದೇಶದ ಋಷಿಗಳು ಮನುಷ್ಯ ಹೆಂಗೆ ಬದುಕಬೇಕು, ವ್ಯಸೇನ ದೇವ ಹಿತಂ ಯದಾನಿ, ಮನುಷ್ಯ ಹೆಂಗೆ ಬದುಕಬೇಕಂದ್ರೆ ಈ ಜೀವನವನ್ನು ಕೊಟ್ಟ ದೇವರೇ ಸಂತೋಷ ಪಡಬೇಕಂತ, ಇವನಿಗೆ ಜೀವನ ಕೊಟ್ಟಿದ್ದಕ್ಕೆ ನನಗ ಸಂತೋಷ ಅಂತ ದೇವರು ಸಂತೋಷ ಪಡಬೇಕು. ಹಾಗೆ ಮನುಷ್ಯ ಬದುಕಬೇಕು. ಎಷ್ಟು ಅದ್ಭುತವಾದ ಜೀವನ. ನಾವು ಇದಕ್ಕೆ ಯಾರು ನಿಮಗೊಂದು ಬ್ಯಾಂಕ್ನಾಗ ಲೋನ್, ಒಂದು ಸಣ್ಣ ಮನಿ 30-40 ಸೈಟ್, ಒಂದು ಮನೆಗೆ ಲೋನ್ ತಗೋಬೇಕಾದ್ರೆ ಬ್ಯಾಂಕ್ನವ್ರು ನಿಮ್ಗೆ ಎಲ್ಲ ಶ್ಯೂರಿಟಿ ಇಟ್ಕೊಂತಾರೆ. ಅಷ್ಟು ಮನಿ ಹೊಲ ಎಲ್ಲ ಇಟ್ಕೊಂಡು ನಿಮ್ಗೆ ಲೋನ್ ಕೊಡ್ತಾರ. ಒಂದು 100 ವರ್ಷದ ಬದುಕ ಯಾವ ಗ್ಯಾರಂಟಿ ಇಲ್ಲಾರ್ದೆ ನಿಮ್ಮ ಮ್ಯಾಲಿನ ಭರವಸೆ ಮೇಲೆ ದೇವರು ಜೀವನ ಕೊಟ್ಟ. ಹೆಂಗೆ ಬದುಕಬೇಕು? ನಾವು ಏನೂ ಇಸ್ಕೊಂಡಿಲ್ಲ, ನಮ್ಮ ಕಡೆಯಿಂದ ಪುಕ್ಕಟೆಯಾಗಿ ಕೊಟ್ಟ. ನೀವೊಂದು ಬಿಸಿಲರಿ ಬಾಟ್ಲಿ ನೀರು ತೋರಿ 10 ರೂಪಾಯಿ 20 ರೂಪಾಯಿ ಕೊಡ್ಬೇಕು. ಅವರು ಪುಕ್ಕಟೆಯಾಗಿ ಕೆರೆ ಹಳ್ಳ ಬಾವಿಗಳನ್ನು ತುಂಬಿಸ. ನೀವು ಮನೆಯಾಗ ಕರೆಂಟ್ ಉಳಿಸಲಿ, KPTC ಅವರು ಬಂದು ಇಷ್ಟು ರೊಕ್ಕ ಕೊಡಬೇಕಂತ ಬಿಲ್ ಇಸ್ಕೊಂತಾರೆ ನೀವು. ಆದರೆ ದೇವರು ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನೇ ತೇಲಿಬಿಟ್ಟನ ಎಂದು ಬಿಲ್ ಕೇಳಿಲ್ಲವ ನಮಗೆ. ನೀವು ಒಂದು ಖಾನಾವಳ 100 ರೂಪಾಯಿ ಇಸ್ಕೊಂತಾರೆ ನಿಮ್ಮ ಕಡೆಗೆ. ಆದರೆ ದೇವರು ಭೂಮಿ ತಾಯಿ ವರ್ಷಗಳಿಂದ ನಮಗೆ ಅನ್ನ ಹಾಕಿದ್ರು ಸಹಿತ ನನ್ನ ಅಕ್ಷಯ ಪಾತ್ರೆ ಖಾಲಿ ಆಗೈತಂತ ಯಾಕೆ ಉಪವಾಸ ಹಾಕಿಲ್ಲ ಭೂಮಿ ತಾಯಿ? ಏನು ಕೊಟ್ಟಿಲ್ಲ. ನೀವೊಂದು ಸೈಕಲ್ ತೊಗೊಂಡು ಅಡ್ಡಾಡ್ತೀರಿ, ಒಂದು ಸೈಕಲ್ ಮೋಟರ್ ಪಂಚರ್ ಆದ್ರೆ 10 ರೂಪಾಯಿ ಕೊಟ್ಟು ಹವಾ ಹಾಕಿಸ್ಕೊಂಡು ಬರ್ತೀರಿ. ಈ ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ನೊಳಗೆ 9 ರಂಧ್ರ ಇಟ್ಟು ಸಹಿತ ಇದಟ್ಟ ಹವಾ ಹೋಗಲಾರ್ದಂಗೆ, ಪಂಚರ್ ಆಗಲಾರ್ದಂಗೆ ಇಟ್ಟನಲ್ಲ ದೇವರು. ಇದಕ್ಕಿಂತ ದೊಡ್ಡದು ಏನಿದೆ? ಮತ್ತು ಇಷ್ಟೇ ಅಲ್ಲ, ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ನಮ್ಮ ತಾಯಿ ಎದೆಯಾಗ ಹಾಲಿಟ್ಟು ನೀವು ಬದುಕಂತ ಕಳಿಸಿದಾನಲ್ಲ, ಇನ್ನೂ ಏನು ನಮಗೆ ದೇವರು ಮಾಡಬೇಕು? ಇಷ್ಟೆಲ್ಲ ದೇವರು ಕರುಣಿಸಿದಾನ. ಆದ್ರೆ ಮನುಷ್ಯ ಇಷ್ಟೆಲ್ಲ ಕೊಟ್ಟರು ಅಳದ ಮಾತ್ರ ಬಿಟ್ಟಿಲ್ಲ. ಏನು ಕೊಟ್ಟರು ಸಹಿತ ಅಳದು ಬಿಟ್ಟಿಲ್ಲ.
ನೀವೊಂದು ಕೋಗಿಲೆ ಇರ್ತೈತಿ, ಗಿಡದಾಗ ಬರೇ ಚಿಗುರು ಬಂದ್ರೆ ಹಾಡ್ತೈತೆ. ಅದು ಕೋಗಿಲೆ ಇರ್ತೈತಿ, ಚಿಗುರು ಬಂದ್ರೆ ಹಾಡ್ತೈತಿ. ಇನ್ನೂ ಹಣ್ಣು ಬಿಟ್ಟಿಲ್ಲ, ಬರೇ ಚಿಗುರು ಬಂದ್ರೆ ಹಾಡ್ತೈತಿ. ಒಂದು ನವಿಲು ಇರ್ತೈತಿ, ಮಳೆ ಆಗಿಲ್ಲ, ಬರೇ ಮೇಘಗಳ ತೇಲಿದ್ರೆ ಸಾಕು ಕುಣಿತೈತಿ. ಒಂದು ನವಿಲ ಬರೇ ಮಳೆ ಬಂದಿಲ್ಲ, ಮೇಘಗಳ ತೇಲಿದ್ರೆ ಕುಣಿತೈತಿ. ಒಂದು ಕೋಗಿಲೆ ಇನ್ನೂ ಹಣ್ಣ ಬಿಟ್ಟಿಲ್ಲ, ಚಿಗುರು ಬಂದ್ರೆ ಹಾಡ್ತೈತಿ. ದೇವ್ರು ಇವನು ಮನೆ ತುಂಬ ಹಣ್ಣಿಟ್ಟಾನ, ಇವ ಹಾಳಾಕತ್ತಾನ.